ಹ್ಞೂ ಹ್ಞೂ ನೀವಿಲ್ಲ ಊಟ ಮಾಡ್ಕೊಳ್ರಿ ಎಲ್ಲಿ ಅಲ್ಲಿ ಎಲ್ಲರೂ ನಡ್ರಿ ಒಂದು ಕಡೆ ಗಿಡದ ನಾಳೆ ಒಂದು ಚಲೋ ದೊಡ್ಡ ಗಿಡ ಒಂದೇ ನಿಮಿಷನೂ ಅಲ್ಲೇ ನಿಂತ್ಕೊ. ಹಾಯ್ ಶ್ರೀಮತಿ, ಆರ್ ಯು ಹ್ಯಾಪಿ? ಓಕೆ, ನೋಡಿ ಈ ಒಂದು ಬೆಟ್ಟದ ಮೇಲೆ ಮರಗಿಡಗಳನ್ನು ನೆಟ್ಟು ಹಸಿರಾಗಿಸಿದ್ದಾರೆ. ಇಲ್ಲಿ 2017 ಮತ್ತು 2018 ಸಾಲಿನಲ್ಲಿ ಶ್ರೀ ಸಿದ್ದೇಶ್ವರ ಶ್ರೀಗಳು ಈ ಬೆಟ್ಟಕ್ಕೆ ಭೇಟಿ ನೀಡಿ ಇದು ಭವಿಷ್ಯದೊಳಗೆ ವನ್ಯಜೀವಿಗಳಿಗೆ ಮತ್ತು ಗಿಡ ಮರಗಳಿಗೆ ತುಂಬ ಜನ ಪ್ರವಾಸಿಗರು ಈ ಒಂದು ಸ್ಥಳಕ್ಕೆ ಭೇಟಿಯನ್ನು ನೀಡುತ್ತಿದ್ದಾರೆ. ₹20. ನಿಧಾನಪ್ಪು, ಹ್ಯಾಪಿಯಾಗಿರ್ಬೇಕು, ಪ್ರತಿಯೊಂದು ಸಲ ಜಗಳ ಮಾಡೋದಲ್ಲ. ಹಾಂ ಮಗು, ಬಾಪ ಅಲ್ಲಿ ಅಮ್ಮನ ಹತ್ರ ನಿಂತ್ಕೊಡ್ರಿ ಮಕ್ಕಳೇ. ಸೂಪರ್. ಹಾಯ್ ಮುದ್ದು ಮಕ್ಕಳೇ, ಬರ್ರಿ ಬರ್ರಿ ಬ್ರದರ್, ಬರ್ರಿ ಹೋಗ್ರಿ. ಶ್ರೀಮತಿ ಅವರ ಯಾವ ಊರಿಗೆ ಬಂದಿದ್ದೀರಿ ತಾವು? ಸಾವಳ ಸಂಘ ಗ್ರಾಮದಲ್ಲಿ ಈ ಬೆಟ್ಟದ ತುದಿಯಲ್ಲಿ ಈ ಅರಣ್ಯ ಪ್ರದೇಶವನ್ನು ಬೆಳೆಸ್ತಾ ಇದ್ದಾರೆ. ಕರ್ನಾಟಕ ಸಾಮಾಜಿಕ ಅರಣ್ಯ ಇಲಾಖೆಯವರು ಭಾಳ ಅದ್ಭುತವಾದ ವ್ಯವಸ್ಥೆ ಇಲ್ಲಿದೆ. ಗಿಡ ಮರಗಳನ್ನು ಅತ್ಯಂತ ಸುರಕ್ಷಿತವಾಗಿ ಸಂರಕ್ಷಣೆಯನ್ನು ಮಾಡ್ತಾ ಇದ್ದಾರೆ. ಸುಮಾರು ವರ್ಷಗಳಿಂದ ಈ ಕೆಲಸ ನಿರಂತರವಾಗಿ ನಡೀತಾ ಇದೆ. ಹಾಯ್ ಸಾಂಚು, ಏನಾಗಿದಪ್ಪು ಬಾಯಿ ಲೆಕ್ಕ ಹಾಕ್ತಾ ಇದೆಯಾ? ಏ ಮಗು, ಮುದ್ದು ಮಕ್ಕಳೇ, ನಿಮ್ಗೆ ಖುಷಿ ಆಯ್ತೇನಪ್ಪ ಬೆಟ್ಟಕ್ಕೆ ಬಂದಿರೋದು? 2017 ಮತ್ತು 2018ರಲ್ಲಿ ಸಿದ್ದೇಶ್ವರ ಶ್ರೀಗಳು ಸಹ ಈ ಬೆಟ್ಟಕ್ಕೆ ಸುಮಾರು ಸಲ ಭೇಟಿಯನ್ನು ನೀಡ್ತಾರೆ. ಸಾವಳಸಂಗಿ ಗ್ರಾಮದಲ್ಲಿ ಪ್ರವಚನವನ್ನು ನೀಡುವಂಥ ದಿನಮಾನಗಳಲ್ಲಿ ತುಂಬ ಆ ಒಂದು ಸ್ಮರಣಾರ್ಥವಾಗಿ ಈ ಒಂದು ಉದ್ಯಾನವನಕ್ಕೆ, ವನ್ಯಧಾಮಕ್ಕೆ ಸಿದ್ದೇಶ್ವರ ಶ್ರೀಗಳ ಹೆಸರನ್ನು ಸಹ ನಾಮಕರಣ ಮಾಡಿದ್ದಾರೆ ಸ್ನೇಹಿತರೆ. ಕಿತ್ತಬೇಡ ಮಗ, ಹೂಗಳು ಕಿತ್ತಬಾರ್ದು, ಬೇರೆದವ್ರು ನೋಡಬೇಕಲ್ಲ. ನೋ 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 ಹೂಗಳು ಕಿತ್ತು. ವಾವ್, ಬಿಡು ಕಿತ್ತಬೇಡ. ಅದು ಯಾವುದೋ ಒಂದು ವಿಶಿಷ್ಟ ಗಿಡ ಇದೆ, ಇದು ವಿಶಿಷ್ಟ. ವಾವ್, ಸೂಪರ್. ವಿಶಿಷ್ಟ ಸಸ್ಯವರ್ಗಗಳು ಕೂಡಿವೆ.
ನೀವು ನಿಂತ್ಕೊಳ್ರಿ ಶ್ರೀಮತಿ ಅವರು. ಅಂದರೆ ನಾವು ಬಳಸಿದ ವಾಟರ್ ಕ್ಯಾನ್ಗಳು ಅಥವಾ ತಂಪು ಪಾನೀಯಗಳ ಬಾಟಲ್ಗಳನ್ನು ಇಲ್ಲಿ ಸಂಗ್ರಹ ಮಾಡಲಿಕ್ಕೆ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಬಾಟಲ್ ಬೂತ್ ಮಾಡಿದ್ದಾರೆ. ದಯಮಾಡಿ ಸಾವಳಸಂಗ ಗ್ರಾಮದಲ್ಲಿರುವಂಥ ಸಿದ್ದೇಶ್ವರ ಶ್ರೀಗಳ ವನ್ಯಧಾಮಕ್ಕೆ ತಾವು ಭೇಟಿ ನೀಡಿದಾಗ ತಾವು ತಂದಿರುವಂತಹ ಕುಡಿಯುವ ನೀರಿನ ಬಾಟಲ್ಗಳು, ತಂಪು ಪಾನೀಯ ಬಾಟಲ್ಗಳನ್ನು ಕುಡಿದಾದ ಮೇಲೆ ಮರುಬಳಕೆಗೋಸ್ಕರ ಈ ಬೂತಿನಲ್ಲಿ ತಾವು ಹಾಕಬಹುದು. ಭಾಳ ವಿಶಿಷ್ಟವಾಗಿರ್ತಕ್ಕಂಥದ್ದು. ಸಾಂಚು ಆ ಕಡೆ ನಿಂತ್ಕೊಪ್ಪ, ನೀನು ಆ ಕಡೆ. ಏ ಮಗು ಈ ಕಡೆ. ಅಂದರೆ ಈ ಕಮಾನ್ ಮಕ್ಕಳೇ. ಇದು ಬೇಸಿಗೆಯ ಕಾಲದಲ್ಲಿ ಇಲ್ಲಿನ ಕಾಡು ಪ್ರಾಣಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆಯ ತೊಟ್ಟಿಯನ್ನಾಗಿಸಿದ್ದಾರೆ. ಬೇಸಿಗೆ ಕಾಲದಲ್ಲಿ ಪಶು ಪಕ್ಷಿಗಳಿಗೆ, ಅಂದರೆ ಕಾಡಿನ ಪಶು ಪಕ್ಷಿಗಳಿಗೆ ಕುಡಿಯಲು ನೀರಿನ ಅಭಾವ ಇರುತ್ತಲ್ವ. ಮೊದಲೇ ಹೇಳಿ ಕೇಳಿ ಬರಗಾಲದ ನಾಡೆಂದೇ ಖ್ಯಾತವಾಗಿರ್ತಕ್ಕಂಥ ಉತ್ತರ ಕರ್ನಾಟಕದಲ್ಲಿ ಬಹುತೇಕ ಭಾರಿ ಬರಗಾಲಕ್ಕೆ ತುತ್ತಾಗಿರುವ ಜಿಲ್ಲೆ ಅಂದರೆ ಅದು ವಿಜಯಪುರ ಜಿಲ್ಲೆ. ಹೀಗಾಗಿ ವಿಜಯಪುರ ಜಿಲ್ಲೆಯಲ್ಲಿ ಬೇಸಿಗೆ ಕಾಲದಲ್ಲಿ ಪಶು ಪಕ್ಷಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆಗೋಸ್ಕರ ಈ ತೊಟ್ಟಿಯನ್ನು ಮಾಡಿದರು. ನನ್ನ ಮಕ್ಕಳು ಸಹ ಅದರಲ್ಲಿ ಹೋಗಿ ಬಂದರು. ನೋಡ್ಬೋದು ಸ್ನೇಹಿತರೆ, ಇದೆಲ್ಲವೂ ಬೆಟ್ಟಗಳ ಸಾಲು. ದೊಡ್ಡ ಬೆಟ್ಟಗಳೇನಲ್ಲ, ಒಂದು ತಕ್ಕ ಮಟ್ಟಿನ ಬೆಟ್ಟ ಕೊರೆಗಳು ಎಲ್ಲವೂ ಇದೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು. ಎಸ್, ಕೇಬಲ್ ಕಾರಿಗೋಸ್ಕರ ಅದು ಮಾಡಿರೋದು. ಸದ್ಯಕ್ಕೆ ಪ್ರಾರಂಭ ಇಲ್ಲ ಅದು. ನಮ್ಮ ಶ್ರೀಮತಿಯವರು ಏನೋ ಮೊಬೈಲಲ್ಲಿ ನೋಡ್ತಾ ಇದ್ದಾರೆ. ಅವ್ರ ತಾಯಿಯವರು ಫೋನ್ ಮಾಡಿರ್ಬೋದು. ಮೋಸ್ಟ್ಲಿ ಟ್ರೆಕ್ಕಿಂಗ್ ಹತ್ತಾರಪ್ಪ ಇದಕ್ಕೆ. ಈ ಥರ ಇಳಿಜಾರು ಬೆಟ್ಟಗಳನ್ನು ಇಳಿಯುವಾಗ ನಾವು ಧರಿಸುವ ಶೂಸ್ಗಳು ತುಂಬ ಗ್ರಿಪ್ ಆಗಿರಬೇಕು. ಶ್ರೀಮತಿಯವರೇ ನೋಡ್ರಿ, ಈ ಕಡೆ ನೋಡಿ. ಓಕೆ, ಹೋಗು ಮಗು, ಹಂಚ್ಬೇಡ ಮಗ. ನೋಡಿ ಅಲ್ಲಿ ಸನ್ನತಿ ಹೇಗೆ ಹೋಗ್ತಾ ಇದ್ದಾಳೆ. ಭಯ ಪಡಬಾರ್ದು ಯಾವುದಕ್ಕೂ. ಏ ಮಗ, ಸಣ್ಣ ಮಗ, ಅಲ್ಲಿ ನೋಡಪ್ಪ ಗಿಡದಲ್ಲಿ ನೋಡು, ಸ್ಪ್ಯಾರೋ ಹೆಂಗೆ ಗೂಡು ಕಟ್ಟಾವ ನೋಡು ಮಗ. ಇನ್ನೂ ಕನ್ಸ್ಟ್ರಕ್ಷನ್ ಮಾಡ್ತಾ ಇವೆ, ಇನ್ನೂ ಕಟ್ತಾ ಇದೆ ಅವು. ಕಾಣ್ಬೋದು ಸ್ನೇಹಿತರೆ, ಬೇವಿನ ಮರದಲ್ಲಿ ಸ್ಪ್ಯಾರೋಗಳು ಅಂದರೆ ಗುಬ್ಬಿಗಳು ಮನೆಗಳನ್ನು ಕಟ್ಕೊಂಡಿದೆ, ಗೂಡುಗಳನ್ನು ಕಟ್ತಾ ಇವೆ. ಇನ್ನು ವಿಂಡ್ ಪವರ್ ಅಂತ ಹೇಳಿ ಸ್ನೇಹಿತರೆ, ಗಾಳಿಯಿಂದ ವಿದ್ಯುತ್ತನ್ನು ತಯಾರಿಸುವಂಥದ್ದು ಬಹುತೇಕ ವಿಜಯಪುರದಲ್ಲಿ ಬಹುತೇಕ ಬೆಟ್ಟಗುಡ್ಡಗಳಲ್ಲೆಲ್ಲ ಬಂದಿದೆ. ಇರು ಶ್ರೀಮತಿ, ನಾನು ಮುಂದೆ ಹೋಗ್ತೀನಿ, ನೀವು ಕಮಾನ್ ಮಕ್ಕಳೇ. ಶ್ರೀಮತಿ, ನಾವೀಗ ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಲ್ಲ, ಅದು ಕೇಬಲ್ ಕಾರ್ ಮಾಡಿದ್ದಾರೆ. ಕೇಬಲ್ ಕಾರ್ ಅಂದರೆ ಆ ಬೆಟ್ಟದಿಂದ ಹೀಗೆ ರೋಪ್ ಮೂಲಕ ಇದು ಬರುತ್ತೆ ಕೇಬಲ್ ಕಾರು. ಇಲ್ಲ ಏನಾಗಲ್ಲ. ಓ, ನನ್ನ ಮಗಳು ಬಿದ್ದಳು, ಅಂದರೆ ಅವಳು ಖುಷಿಯಾಗೇ ಇದ್ದಾಳೆ. ತುಂಬ ಸ್ಟ್ರಾಂಗ್ ಗರ್ಲ್ ಅವಳು. ನೋಡಿ ಮಗ, ಇಲ್ಲಿ ಸಂಚು ಸ್ಮೈಲ್ ಕೊಡಮ್ಮ. ವಾವ್, ಸೂಪರ್. ಅಲ್ಲಿದಿಂದ ಇಲ್ಲಿಗೆ ಏನು ರೋಪ್, ಇದು ಕೇಬಲ್ ಕಾರು. ಅಂದರೆ ತೊಟ್ಟಿಲ್ದೊಳಗೆ ಬರ್ತದಲ್ಲ, ಅದನ್ನು ಮಾಡಿರೋದು ಇದು. ಒಂದು ಇಲ್ಲ ಅವ್ರ ಫೋಟೋ ಒಂದು ಕೆರೆ ಮಾಡ್ತಾ ಇದ್ದಾರೆ ನೋಡೋಣ ಕೆಳಗಡೆ. ತುಂಬ ಇಲ್ಲಪ್ಪ. ತುದಿಯಿಂದ ಇಲ್ಲಿಯವರೆಗೆ ಕೇಬಲ್ ಕಾರ್ ವ್ಯವಸ್ಥೆಯನ್ನು ಮಾಡಿದ್ದಾರೆ. ರೋಪ್ ಮೂಲಕ ಇಲ್ಲಿವರೆಗೆ ಪ್ರಯಾಣ ಮಾಡಲಿಕ್ಕೆ ತುಂಬ ಪ್ರಾರಂಭ ಮಾಡಿದ್ದಾರೆ. ಇನ್ನೂ ಪ್ರಾರಂಭ ಆಗಿಲ್ಲ. ಒಂದು ದಿನದ ಟ್ರೆಕ್ಕಿಂಗ್ಗೆ ಹೇಳಿ ಮಾಡಿಸಿದ ಸ್ಥಳ ಅಂತ ಹೇಳ್ಬೋದು.